ಫೈನಲಿ GRK ನೇಚರ್ ರೆಸಾರ್ಟ್ಸ್ ಬಂದ್ವಿ. ಟೈಮು ಬಂದ್ಬಿಟ್ಟು 1:08 ಮೀನ್ಸ್ ಎಕ್ಸ್ಟ್ರೀಮ್ಲಿ ಒಂದು 4, 5, 6, 7 ಅವರ್ ಜರ್ನಿ ಅಂದ್ಕೊಳ್ರಿ ದಾವಣಗೆರೆಯಿಂದ. ಸೊ ಗಾಯ್ಸ್ ಎಲ್ಲ ಅಲ್ಲಿ ಲಗೇಜ್ ಪ್ಯಾಕ್ ಇಳಿಸ್ತಾ ಇದ್ದಾರೆ. ಸೊ ಬನ್ನಿ ರೆಸಾರ್ಟ್ ಸುತ್ತಾಕೋಣ. ಸೊ ನಾವಿಲ್ಲಿ ಸ್ಟೇ ಆಗ್ತಾ ಇರೋದು ಟೆಂಟಲ್ಲಿ. ಸೊ ಟೆಂಟು ಪರ್ ಪರ್ಸನ್ ನಮಗೆ ಬಿದ್ದಿದ್ದು 1800. ಸೊ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ, ಬನ್ನಿ ಮಾತಾಡಿ. ಸೊ ರೂಮ್ಸ್ ಇದೆ, ರೂಮ್ಸ್ ಪರ್ ಪರ್ಸನ್ ನಿಮಗೇನೋ 2500 ಬೀಳುತ್ತೆ. ನಾವೆಲ್ಲ ಹುಡುಗರು ಗೊತ್ತಲ್ಲ, ಹುಡುಗರು ಮೈಂಡ್ ಸೆಟ್ಟು ಅವೆಲ್ಲ ನಾವು ಯಾವತ್ತೂ ಕಮ್ಮಿಗೆ ನೋಡ್ತೀವಿ. ಸೊ ಟೆಂಟಲ್ಲೇ. ಸೊ ಇದು ಸ್ವಿಮ್ಮಿಂಗ್ ಪೂಲ್ ಬಾಬಾ ಅಂದರೆ ಒಂದು 6 ಅಡಿ. ಇಲ್ಲೇ ಆ್ಯಕ್ಟಿವಿಟೀಸ್ ಭಾಳ ಇದ್ದಾವೆ. ಅಲ್ಲಿ ಇಂಡೋರ್ ಆ್ಯಕ್ಟಿವಿಟೀಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ ಸಂಜೆ. ಸೊ ನೈಟ್ DJ ಇರುತ್ತಂತೆ, ಫೈರ್ ಕ್ಯಾಂಪ್ ಫುಲ್ಲೆಲ್ಲ ಬಾಯ್ಸ್ ರೆಡಿ ಇದ್ದಾರೆ. ಸೊ ಲೆಟ್ಸ್ ಎಂಜಾಯ್ ರಾಕೆಟ್. ಏನೋ ಕಂದಲೆ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್. ಜಸ್ಟ್ ಊಟ ಮಾಡ್ಕೊಂಡು ಬಂದ್ವಿ. ಊಟಕ್ಕೆ ವೆಜ್ ನಾನ್ ವೆಜ್ ಎರಡೂ ಇರುತ್ತೆ. ವೆಜ್ ಅಂದರೆ ನಿಮಗೆ ಗೋಬಿ, ಚಪಾತಿ, 2 ಥರದ ಒಂದು ಪಲ್ಯ ಕೊಡ್ತಾರೆ. ಪಲ್ಯ ಜೊತೆಗೆ ಲಾಸ್ಟಲ್ಲಿ ಒಂದು ಬಟರ್ ಮಿಲ್ಕು, ಮಧ್ಯ ಅನ್ನ ಸಾರು ಇರುತ್ತೆ ಅಷ್ಟೇ. ವೆಜ್ ಅವ್ರಿಗೆ ನಾನ್ ವೆಜ್ ಬಂದುಬಿಟ್ಟು ವೆರೈಟಿ. ನಾವು ನಾನ್ ವೆಜ್ ತಿನ್ನಲ್ಲ. ನನ್ನ ಮೇಲೆ ಆಣೆ ಇಟ್ಟು, ನನ್ನ ಮೇಲೆ ಆಣೆ ಇಟ್ಟು. ಹಾಂ, ಚಿಕನ್ ಡ್ರೈ, ಪೆಪ್ಪರ್ ಡ್ರೈ. ಸೊ ಅವ್ರದ್ದು ಒಂದು ವೆರೈಟಿ 2 ಐಟಮ್ಸ್ ಇದ್ದು. ಚಿಕನ್ ಯಾರು ತಿಂದಿದ್ದು ಇಲ್ಲಿ? ಐಟಮ್ ಹೇಳ್ಬಾ. ಚಪಾತಿ ಮತ್ತೆ ಇದು ಎಗ್ ಬಿರಿಯಾನಿ ಇತ್ತು. ಸ್ವಲ್ಪ ಹಿಂಗೆ ನೋಡು, ಅದ್ಯಾಕೆ ಹಿಂಗೆ ನೋಡ್ತೀವಿ. ಕಬಾಬ್ ಮಾಡಿದ್ರು, ಎಲ್ಲ ಟೇಸ್ಟ್ ಚೆನ್ನಾಗಿತ್ತು. ಲಾಸ್ಟಲ್ಲಿ ನಿಮ್ಗೊಂದು ಬಟರ್ ಮಿಲ್ಕ್ ಕೊಡ್ತಾರೆ, ತೃಪ್ತಿ ಆಗುತ್ತೆ.
何お前は。Wait a minute. Who are you? Those about rap. ಎಲ್ಲ ಆ್ಯಕ್ಟಿವಿಟೀಸ್ ಮುಗೀತು. ಸ್ವಿಮ್ಮಿಂಗ್ ಪೂಲ್ ಆಡಿದ್ವಿ. ಈಗ ಸ್ವಿಮ್ಮಿಂಗ್ ಪೂಲು, ಮಡ್ ವಾಲಿಬಾಲ್ ಮಾತ್ರ ಆಸಮ್ ಇತ್ತು. ಸೊ ಎಲ್ಲ ಹುಡುಗರೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲೇ ಕಳೆದು ಈಗ ಟೀ ಸಮಯ. ಸೊ ಎಲ್ಲ ಆ್ಯಕ್ಟಿವಿಟೀಸ್ ಆಯಿತು. ಇದೇ ಸ್ವಿಮ್ಮಿಂಗ್ ಪೂಲು. ಸ್ವಿಮ್ಮಿಂಗ್ ಪೂಲ್ ಆದ ತಕ್ಷಣ ಸೀದಾ ಡೈರೆಕ್ಟಲ್ಲೇ ಎದುರುಗಡೆ ಮಡ್ ವಾಲಿಬಾಲ್ ಕಾಣುತ್ತೆ. ಮಡ್ ವಾಲಿಬಾಲ್ ಆಡಿ ಅದು ಅಷ್ಟು ಮಜಾ ಕೊಡುತ್ತೆ. ನೀವು ಪ್ಲೇಯರ್ಸ್ ಎಲ್ಲ ಇರಬೇಕು, ಅವಾಗೇ ಮಜಾ ಬರೋದು. ವಾಲಿಬಾಲ್ ಆಡಿ ಸೀದಾ ಇದು ರೈನ್ ಡ್ಯಾನ್ಸ್ ಏರಿಯಾ ಇರುತ್ತೆ. ರೈನ್ ಡ್ಯಾನ್ಸ್ ಎಲ್ಲ ಆಗಿ ಸೀದಾ ಫ್ರೆಶ್ ಅಪ್ ಆಗಿ ಸಂಜೆ ಸ್ನ್ಯಾಕ್ಸ್ ಇರುತ್ತೆ. ಟೀ, ಕಾಫಿ, ಬೋಂಡಾ, ಬಜ್ಜಿ ಚೆನ್ನಾಗಿರುತ್ತೆ. ಊಟಕ್ಕೇನು ತೊಂದರೆ ಇಲ್ಲ, ಊಟಕ್ಕೇನು ಮೋಸ ಇಲ್ಲ ನಿಮ್ಮ ದುಡ್ಡಿಗೆ. ಸೊ ಎಲ್ಲ ಆ್ಯಕ್ಟಿವಿಟೀಸ್ ಎಂಜಾಯ್ ಮಾಡ್ಬೋದು. ಇದೆ ನೋಡಿ ರೈನ್ ಡ್ಯಾನ್ಸ್. ನೀವು ಹೇಳಿದ ಟೈಮ್ಗೆ ಅವ್ರು ಅರ್ಧ ಗಂಟೆ ಹಾಕ್ಕೊಡ್ತಾರೆ ರೈನ್ ಡ್ಯಾನ್ಸ್ನ. ನೀವು ಯಾವಾಗ ಹೇಳ್ತೀರೋ, ಮೀನ್ಸ್ ನೈಟ್ ಒಳಗೆ ಆಗಬೇಕು. ನೀವು ನೈಟ್ ಒಳಗೆ ಆದರೆ ಅಲ್ಲಿ ನೈಟ್ ಡಿ ಜೆ ಇರುತ್ತೆ. ಮತ್ತೆ ನೀವು ಒದ್ದೆ ಆಗಿ ಹೋಗೋದು ತೊಂದರೆ ಆಗುತ್ತೆ. ಸೊ ನೈಟ್ ಒಳಗೆ ಮಾಡಿ ಟ್ರೆಕ್ಕಿಂಗ್ ಹೋದರೆ ನಿಮ್ಮದು ಆ್ಯಕ್ಟಿವಿಟೀಸ್ ಎಲ್ಲ ಫುಲ್ಫಿಲ್ ಆಗುತ್ತೆ. ಸೊ ಈಗ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರಂತೆ, ಹೊರಟಿದ್ದೀವಿ. ಸೊ ನಮಗೆ ಕೊಟ್ಟಿರೋ ಟೆಂಟ್ಗಳು ಇದೆ. ನಾವು ಬಂದಿರೋದು 12 ಜನ. 12 ಜನಕ್ಕೆ 6 ಟೆಂಟು. ಅಂದರೆ ಒಂದು ಟೆಂಟಲ್ಲಿ ಇಬ್ಬಿಬ್ಬರು ಮಲಗ್ಬೋದು, ಸಫಿಷಿಯೆಂಟ್ ಇದೆ. ಸೊ ಬನ್ನಿ ಟ್ರೆಕ್ಕಿಂಗ್ ಹೋಗೋಣ, ಸಿಗೋಣ. ಇದೆ. ನೀವು ಒಂದ್ ದಿವಸ ಬಂದು ಸ್ಟೇ ಮಾಡಕ್ಕೆ ಸಖತ್ತಾಗಿದೆ. ಫುಡ್ ಮಾತ್ರ ಸಖತ್ತಾಗಿದೆ. ಇಲ್ಲಿ ಏನಲ್ಲ ತಂಪ ಇದೆ ರೀಸನಬಲ್ ಐತೆ. 1800ಕ್ಕೆ ಊಟ, 3 ಹೊತ್ತು ಊಟ, ಆಟ ಆಡಕ್ಕೆ ಸ್ವಿಮ್ಮಿಂಗ್ ಪೂಲು, ರೈನ್ ಡ್ಯಾನ್ಸು, ಮಡ್ ವಾಲಿಬಾಲ್, ಟೆಂಟ್, ನೈಟ್ ಡಿಜೆ ಇರುತ್ತೆ, ಎಣ್ಣೆ ಹೊಡೆಯೋ ಪ್ಲೇಸ್ ಐತೆ. ಬೇರೆ ಕಡೆ ಹೋಗ್ತಿದ್ದೆ. ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ರೀಸನಬಲ್ ಸಖತ್ತಾಗಿದೆ ಅಷ್ಟೇ. ಅಷ್ಟೇ.
ಗೈಸ್ ಹೇಳಿದ್ನಲ್ಲ DJ ನೈಟ್ ಇರುತ್ತೆ ಅಂತ. ಸೊ ದಿಸ್ ಈಸ್ ದ DJ ನೈಟ್. ನೋಡ್ರ ಇಲ್ಲೆಲ್ಲ ಸೊ ನಿಮಗೆ DJ ನೈಟು ಮತ್ತು ಫೈರ್ ಕ್ಯಾಂಪ್ ಒಟ್ಟಿಗೆ ಹಾಕ್ಕೊಡ್ತಾರೆ. ಒಂದು ಹಾಲ್ ಥರ ಇದೆ, ಟೋಟಲ್ ಹಾಲ್ ರೂಮ್ ಇದು. ನಾನು ಕಣ್ಣೆದ್ರಿಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಹಾಲ್ ರೂಮ್ ಎಲ್ಲ ಹಾಕ್ಕೊಡ್ತಾರೆ ನಿಮಗೆ. ಸೊ ಇದು 10 ಗಂಟೆ ಮಟ್ಟ ಇರುತ್ತೆ ಅಷ್ಟೇ. 10 ಗಂಟೆ ಮೇಲೆ ನೀವು ಊಟ ಮಾಡಿಕೊಂಡು ಅಲ್ಲೇ ರೂಮಲ್ಲಿ ಬೇಕಾದ್ರೆ ಇಂಡೋರ್ ಆ್ಯಕ್ಟಿವಿಟೀಸ್ ಇರುತ್ತೆ. ನಮಗಂತೂ ಈ ಗೇಮ್ ತುಂಬ ಇಷ್ಟ ಆಯಿತು. ಬನ್ನಿ ತೋರಿಸ್ತೀನಿ ಯಾವುದೋ ಅಂತ. ಸೊ ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಸೊ ನೀವು ಮ್ಯೂಸಿಕ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಬಂದರೆ ಸ್ವಲ್ಪ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ನಿಮಗೆ DJ ಅಂದರೆ ದೊಡ್ಡ ಗೀಕರ್ಸ್ ಅವೆಲ್ಲ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಸ್ಪೀಕರ್ಸ್ ಅಂದರೆ ಇದೆ, ನೋಡ್ಕೊಂಬಿಡಿ. ಬಾಕ್ಸು ಒಂದು ಸ್ಮಾಲ್ ಬಾಕ್ಸ್ ಕೊಡ್ತಾರೆ. ಬಾಕ್ಸಲ್ಲೇ ನೀವು ಡ್ಯಾನ್ಸ್ ಮಾಡಬೇಕು. ಇದೆ ಸೊ ಬಾಯ್ಸ್ ಎಲ್ಲ ಚಿಲ್ ಮಾಡ್ತಾ ಇದ್ದಾರೆ. ಸೊ ನಾನು ನಿಮಗೆ ಬೆಳಗ್ಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.